ಎಲ್ಲರಿಗೂ ಹಾಯ್, ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವಾಗ ಟೈಮು ಮಧ್ಯಾಹ್ನ 3 ಗಂಟೆ ಆಗಿದೆ. ಈಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಾಪು ಇಷ್ಟೊತ್ತು ಆಡ್ಕೊಂಡಿದ್ಲು, ಅವಳಿಗೆ ಹಾಲು ಕುಡಿಸಿ ಮಲಗಿಸಿದ್ದೀನಿ. ಸೊ ಅವಳು ಮಲ್ಕೊಂಡಿದ್ದಾಳೆ. ಆವಾಗಲೇ ನಮ್ಮ ಪಕ್ಕದ ಮನೆಯಲ್ಲಿದ್ದಾರಲ್ಲ, ಅವ್ರ ಆಂಟಿ ಒಬ್ಬರು ಕರ್ಕೊಂಡು ಹೋಗಿದ್ರು. ಅವರು ಅವಳಿಗೆ ಚೆನ್ನಾಗಿ ತಲೆಗೆ ಎಣ್ಣೆ ಹಚ್ಚಿ ಬಾಚಿ ಬೊಟ್ಟೆಲ್ಲ ಇಟ್ಟು ಕಲಿಸಿದ್ರು. ಪೌಡ್ರೆಲ್ಲ ಚೆನ್ನಾಗಿ ಬಲ್ಕೊಂಡ್ಬಿಟ್ಟಿದ್ಲು ಮೈಗೆ. ಅಲ್ಲಿ ಪೌಡ್ರ್ ಡಬ್ಬಗಳು ಜಾಸ್ತಿ ಇದ್ದಾವೆ, ಅದ್ರ ಜೊತೆ ಆಡ್ಕೊಂಡಿದ್ಲು. ಈಗ ನನ್ನ ಹಸ್ಬೆಂಡು ಶಾಪ್ಗೆ ಹೋಗಿದ್ದಾರೆ. ಇನ್ನೇನು ಇಲ್ಲ, ವರ್ಕು ಎಲ್ಲ ಕೆಲಸಗಳು ಮುಗಿಸ್ಕೊಂಡೆ. ಒಂದೆರಡು ಪಾರ್ಸಲು ಕೂಡ ಬಂದಿತ್ತು, 2 ಪಾರ್ಸಲು ಕೂಡ ತಗೊಂಡೆ. ಏನು ಬಂದಿದೆ ಅಂತೆಲ್ಲ ನಾನು ಶೇರ್ ಮಾಡ್ಕೊತೀನಿ. ಅದಾದಮೇಲೆ ಇನ್ನೂ ಹೇಳ್ಬೇಕಂದ್ರೆ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳು ಹಾಕ್ಬಿಟ್ಟೆ. ಸೊ ಇನ್ನೇನು ಸದ್ಯಕ್ಕೆ ಕೆಲಸ ಇಲ್ಲ. ರಾತ್ರಿ ಅನ್ನ ಸಾಂಬಾರು ಮಾಡಬೇಕು. ಅನ್ನ ಸಾಂಬಾರಿಗೆ ಇಡಬೇಕು, ಇವಾಗ ಮಾಡೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ದೋಸೆ ಮಾಡಿದ್ದೆ, ಇವಾಗೇ ಮಾಡಿಬಿಟ್ರೆ ಸಾಂಬಾರು ಬೆಸ್ಟ್. ಅವಳು ಮಲಗಿದ್ದಾಳೆ. ಪಾಲಕ್ ಸೊಪ್ಪು ತಂದಿದ್ರು ನೆನ್ನೆ ನನ್ನ ಹಸ್ಬೆಂಡು. ಸೊ ಪಾಲಕ್ ಸೊಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬ ಜನ ಏನು ಮಾಡ್ತಾಯಿದ್ದೀರಾ ಅಂತಂದರೆ, ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಾ ಇದ್ದೀರಾ. ನಾನು ದಿನ ನೋಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗದೇ ಜಾಸ್ತಿ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಆಗಿರೋರು ಸ್ವಲ್ಪ ಒಂದು 10% ಅಷ್ಟೇ ಸಬ್ಸ್ಕ್ರೈಬ್ ಆಗಿ ನೋಡ್ತಿರೋದು. ದಯವಿಟ್ಟು ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ವೀಡಿಯೋ ನೋಡಿ ನನಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವೀಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇವಾಗ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಒಂದು ವಾರದ ಹಿಂದೆ ತುಂಬಾ ಬಿಸಿಲಿತ್ತು. ಇವಾಗ ಸ್ವಲ್ಪ ಬಿಸಿಲು ಕಡಿಮೆ ಆಗಿದೆ. ಅಷ್ಟೊಂದೇನು ದಾಹ ಆಗ್ತಾಯಿಲ್ಲ ನೀರು, ಆದರೂ ಚೆನ್ನಾಗಿ ನೀರು ಕುಡಿತಾ ಇದ್ದೀವಿ. ಸೊ ಬೇಸಿಗೆ ಇರೋದ್ರಿಂದ ಚೆನ್ನಾಗಿ ನೀರು ಕುಡಿಬೇಕು. ಎಲ್ಲರೂ ಚೆನ್ನಾಗಿ ನೀರು ಕುಡೀರಿ ಅಂತ ಹೇಳ್ತೀನಿ. ಆಮೇಲೆ ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು ಗೊತ್ತಾ. ಸೊ ತುಂಬ ಲಾಗ್ಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಹಳೆ ವೀಡಿಯೋಸ್ ನೋಡಿರೋರಿಗೆ ಗೊತ್ತಾಗಿರುತ್ತೆ. ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತಲ್ಲ ಆ ಟೈಮಲ್ಲಿ. ಇವಾಗ ಯಾವುದೇ ಥರ ಬ್ರೀತಿಂಗ್ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಬೇಸಿಗೆ ಕಾಲ ಅಲ್ವ, ನನಗೆ ಕೋಲ್ಡು ಆಗೋಲ್ಲ, ನನಗೇನು ಬ್ರೀತಿಂಗ್ ಪ್ರಾಬ್ಲಮ್ ಆಗಲ್ಲ. ಇವಾಗ ಆರಾಮಾಗಿ ಉಸಿರಾಡ್ಕೊಂಡು ನೈಟ್ ಏನೂ ಪ್ರಾಬ್ಲಮ್ ಇಲ್ಲ. ಮಗು ಎದ್ದೊಳುತ್ತೆ, ಅವಳಿಗೆ ಹಾಲು ಕುಡಿಸಿ ಮಲಗಿಸೋದು ಅಷ್ಟೇ, ಅದೊಂದೇ ಇರೋದು. ನಿದ್ದೆ ಅವಾಗೊಂದು ನಿದ್ದೆ ಒಂದು ಕೆಡಬೇಕಾಗುತ್ತೆ ಅಷ್ಟೇ ಬಿಟ್ಟು ಇನ್ನು ಆರಾಮಾಗಿದೆ. ಹೆಲ್ತು ಕೂಡ ಚೆನ್ನಾಗಿದೆ. ನೀರು ಚೆನ್ನಾಗಿ ಕುಡಿತಾ ಇದ್ದೀನಿ. ಸೊ ಮಗುಗೂ ಕೂಡ ನೀರು ಚೆನ್ನಾಗಿ ಕುಡಿಸೋದಿನಿ. ಅವಳು ಜಿಯಾ ಅಂತಲೇ ಹೇಳ್ತಾಳೆ. ಸೊ ಚೆನ್ನಾಗಿ ನೀರು ಕುಡಿಬೇಕು. ಈ ಟೈಮಲ್ಲಿ ಚೆನ್ನಾಗಿ ನೀರು ಕುಡಿದಷ್ಟು ಚೆನ್ನಾಗಿರ್ತೀವಿ. ಹಾಗೆ ಈಗ ನಾನು ಡಯಟ್ ಕೂಡ ಮಾಡ್ತಾಯಿದ್ದೀನಿ. ಆಲ್ರೆಡಿ 18 ಡೇಸ್ ನಾನು ಎಕ್ಸಸೈಸ್ ಎಲ್ಲ ಮಾಡಿದ್ದೀನಿ. ಫುಡ್ಡಲ್ಲಿ ಏನೂ ಡಯಟ್ ಮಾಡಿಲ್ಲ ಇನ್ನೂ, ಯಾಕಂದರೆ ಫೀಡಿಂಗ್ ಮಾಡ್ತಾಯಿದ್ದೀನಿ. ಆಮೇಲೆ ನನಗೆ ಲೋ ಶುಗರ್ ಇರೋದು. ಪ್ರೆಗ್ನೆನ್ಸಿ ಟೈಮಲ್ಲಿ ಹೈ ಶುಗರ್ ಇತ್ತು, ಇವಾಗ ಸ್ವಲ್ಪ ಲೋ ಶುಗರ್ ಇದೆ. ಏನಿಲ್ಲ, ಊಟ ಮಾಡಲಿಲ್ಲ ಅಂತಂದರೆ ಶುಗರ್ ಲೋ ಆಗುತ್ತೆ ಅಷ್ಟೇ, ಏನು ತಿನ್ನಲಿಲ್ಲ ಅಂದರೆ. ಸೊ ಈ ಉಪ್ಪಿಟ್ಟು, ಅವಲಕ್ಕಿ ಮತ್ತು ಇಡ್ಲಿ ಈ ಥರ ಟಿಫನ್ ಮಾಡಿದ ದಿವಸ ನಾನು ಮಧ್ಯಾಹ್ನ ಊಟ ಮಾಡಿಲ್ಲ ಅಂದರೆ ನಂಗೆ ಲೋ ಶುಗರ್ ಆಗಿಬಿಡುತ್ತೆ. ಸೊ ಅವಾಗ ಅದಕ್ಕೆ ನಾನು ಬೇಗ ಮಧ್ಯಾಹ್ನ ಹೊತ್ತು ಅನ್ನ ಸಾಂಬಾರು ತಿನ್ನೋಕ್ಕೆ ಟ್ರೈ ಮಾಡ್ತೀನಿ. ಸೊ ಫುಡ್ಡಲ್ಲಿ ಯಾವುದೇ ಥರ ಡಯಟ್ ಮಾಡ್ತಾಯಿಲ್ಲ. ನನಗೆ ಪರ್ಸ್ನಲ್ಲಾಗಿ ಫೀಲ್ ಆಗ್ತಾಯಿದೆ, ಎಕ್ಸಸೈಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ವೆಯ್ಟ್ ಕಡಿಮೆ ಆಗ್ತಾಯಿದೆ. ಸೊ ಹೊಟ್ಟೆಲ್ಲ ಕಡಿಮೆ ಆಗ್ತಾಯಿದೆ ಅಂತ ಅನ್ನಿಸ್ತಾ ಇದೆ. ಸೊ ಹಿಂಗೆ ಕಂಟಿನ್ಯೂ ಮಾಡಬೇಕು. ಫುಡ್ಡಲ್ಲೂ ಕೂಡ ನಾನು ಫುಡ್ಡಲ್ಲೂ ಕೂಡ ಒಂದು ಸ್ವಲ್ಪ ಡಯಟ್ ಮಾಡಿಬಿಟ್ಟಿದ್ದಿದ್ರೆ ನಾನು ಇನ್ನೂ ಬೇಗ ಸಣ್ಣ ಆಗ್ಬೋದಿತ್ತು. ಬಟ್ ಆಗಲಿಲ್ಲ. ನಿಧಾನಕ್ಕೆ ಆಗಲಿ ಅಂತ ಬಿಟ್ಟಿದ್ದೀನಿ. ಹಾಗೆ ಇನ್ನೂ ಕೆಲವು ವಿಚಾರಗಳು ಶೇರ್ ಮಾಡ್ಕೊಬೇಕು, ಅದು ಶೇರ್ ಮಾಡ್ಕೊತೀನಿ ಈ ವಿಡಿಯೋದಲ್ಲಿ. ಸೊ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿರಂದರೆ ಸಬ್ಸ್ಕ್ರೈಬ್ ಆಗಿ. ಹೊಸಬ್ರು ಯಾರಾದರೂ ನನ್ನ ವೀಡಿಯೋ ನೋಡಿದರೆ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಇವತ್ತು ಪಾಲಕ್ ಸೊಪ್ಪು ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ. ಬೆಳಗ್ಗೆ ನಮ್ಮ ಮನೇಲಿ ಟಿಫನ್ನು ದೋಸೆ ಚಟ್ನಿ ಮಾಡಿದ್ವಿ. ಸೊ ದೋಸೆ ಹಾಕ್ತಾಯಿದ್ದೀನಿ ಇವಾಗ. ಚಟ್ನಿ ಕೂಡ ರೆಡಿಯಾಗಿದೆ. ಹಾಗೆ ಕೊತ್ತಂಬರಿ ಸೊಪ್ಪೆಲ್ಲ ತಂದಿದ್ರು, ಅದನ್ನೆಲ್ಲ ಕ್ಲೀನಾಗಿ ಬಿಡಿಸಿ ಎತ್ತಿಟ್ಕೊಂಡೆ. ಈಗ ಪಾಪುಗೆ ಅಂತ ಪಾರ್ಸಲ್ ಬಂದಿದೆ. ಸೊ ನಾನು ಇದು ಆರ್ಡ್ರ್ ಮಾಡಿದ್ದೆ. ಏನಿದು ಅಂತಂದರೆ ಜಾರು ಬಂಡಿ ಪಾರ್ಕಲ್ಲೆಲ್ಲ ಇಟ್ಟಿರ್ತಾರಲ್ಲ, ಇಲ್ಲೆಲ್ಲೂ ಪಾರ್ಕ್ ಇಲ್ದಿರೋದ್ರಿಂದ ಇದೊಂದು ತರಿಸಿದ್ದೀನಿ. ನನ್ನ ಮಕ್ಕಳು ಜಾಸ್ತಿ ನಾವು ಮಲ್ಕೊಂಡಿದ್ದಾಗ ನಮ್ಮ ಮೇಲೆಲ್ಲ ಹತ್ತಿ ಜಾರೋದು ಎಲ್ಲ ಮಾಡ್ತಾಯಿದ್ಲು. ಅದಕ್ಕೆ ಇದು ತೊಗೊಂಡು ಬಂದರೆ ಅವಳು ಆಡ್ಕೊಂಡಿರ್ತಾಳೆ ಅಂತ ಇದನ್ನು ತರಿಸಿದ್ದೀವಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನನ್ನ ಮಗಳಂತೂ ತುಂಬ ಖುಷಿಪಟ್ಲು ಇದರಲ್ಲಿ. ಫಸ್ಟು ಅವಳಿಗೆ ಗೊತ್ತಾಗಿಲ್ಲ ಹೆಂಗೆ ಮಾಡೋದು ಏನು ಅಂತ. ಆಮೇಲೆ ಹೇಳ್ಕೊಟ್ಮೇಲೆ ಅವಳಿಗೆ ಗೊತ್ತಾಯಿತು ಹೇಗೆ ಆಡೋದು ಏನು ಅಂತ ಅಂದ್ಬಿಟ್ಟು. ಸ್ವಲ್ಪ ಭಯ ಪಡ್ತಾಯಿದ್ಲು. ಆಮೇಲೆ ಇವಾಗ ಚೆನ್ನಾಗಿ ಆಡ್ತಾಳೆ. ಸೊ ನೋಡಿ, ಈ ಥರ ಜಾರೋ ಬಂಡಿ
ಪಾರ್ಕ್ಗೆಲ್ಲ ಕರ್ಕೊಂಡು ಹೋಗಬೇಕಿತ್ತು ನನ್ನ ಮಗಳನ್ನ. ಇಲ್ಲದು ವ್ಯವಸ್ಥೆನೇ ಇಲ್ಲ. ಆದಷ್ಟು ಬೇಗ ಎಲ್ಲಾದರೂ ಹೊರಗಡೆ ಹೋದಾಗ ಅವಳನ್ನ ಪಾರ್ಕ್ಗೆ ಕರ್ಕೊಂಡು ಹೋಗೋಣ. ಪಾಲಕ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡ್ವಲ್ಲ, ಇವತ್ತು ಪಾಲಕ್ ಸಾಂಬಾರು ಬೇಡ ಅಂತ ಅಂದ್ಬಿಟ್ಟು ವೆರೈಟಿಯಾಗಿ ನಾನೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಅದು ಏನಪ್ಪ ಅಂದರೆ ಖಾರದ ಪಾಲಕ್ ಗೊಜ್ಜು. ಸೊ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟು ಸಣ್ಣದಾಗಿ ಒಂದೆರಡು ಈರುಳ್ಳಿ ಹಚ್ಚಿಟ್ಕೊಬೇಕು. ಆ ಈರುಳ್ಳಿನ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ ಒಂದು 5-6 ಬೆಳ್ಳುಳ್ಳಿ, ಆಮೇಲೆ ಖಾರದ ಪುಡಿ ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ. ನಿಮಗೆ ಖಾರ ಎಷ್ಟು ಇರಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ಪೂನು 1.5 ಸ್ಪೂನಷ್ಟು ಉಪ್ಪು, ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಬೇಕು. ನೋಡಿ ಈ ರೀತಿ ನುಣ್ಣಗೆ ಮಿಕ್ಸಿ ಮಾಡ್ಕೊಬೇಕು. ಇದಾದಮೇಲೆ ಒಗ್ಗರಣೆ ಹಾಕ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಪ್ಯಾನ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಬೇಕು. ಸೊ ನಾನಿಲ್ಲಿ ಒಂದು ಅಂದಾಜು ಮೇಲೆ ಆಯಿಲ್ ಹಾಕ್ಕೊತಾ ಇದ್ದೀನಿ. ಈಗ ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಮೇಲೆ ಜೀರಿಗೆ ಕೂಡ ಒಂದು ಸ್ವಲ್ಪ ಹಾಕ್ಕೊಬೇಕು. ಇದೇ ಟೈಮಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪೆಲ್ಲ ನಂದು ನಮ್ಮ ಹತ್ರ ಇರೋದು ಒಟ್ಟೋಗಿತ್ತು, ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕಿಲ್ಲ. ಸೊ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಆಮೇಲೆ ಒಂದು 4 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಈ ಮಿಕ್ಸಿಯಲ್ಲಿ ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ಸೊ ನೋಡಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇದು ಆಯಿಲ್ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸೊ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದಮೇಲೆ ನಾವು ಪಾಲಕ್ ಸೊಪ್ಪನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿರಬೇಕು. ಸೊ ಇವಾಗ ನಾನು ಧನಿಯಾ ಪೌಡರು ಮತ್ತು ಒಂಚೂರು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಅದು ಟೇಸ್ಟ್ಗೆ ಚೆನ್ನಾಗಿ ಬರುತ್ತೆ. ಸೊ ಈಗ ಒಂದು ಕೈಯಲ್ಲೇ ಫ್ರೆಂಡ್ಸ್ ನಾನು ವಿಡಿಯೋ ಮಾಡಿಕೊಂಡು ಗರಂ ಮಸಾಲ ಎಲ್ಲ ಹಾಕ್ತಾಯಿದ್ದೀನಿ. ಅದಕ್ಕೆ ಸೈಡ್ಗೆಲ್ಲ ಹೋಗ್ಬಿಡ್ತು. ಅದು ಬೇರೆ ನನ್ನ ಮಗಳು ಒಂದೇ ಸಮ ಎತ್ಕೋ ಅಂತ ಅಂದ್ಬಿಟ್ಟು ಹಠ ಬೇರೆ ಮಾಡ್ತಾಯಿದ್ಲು. ಕೈಯೆಲ್ಲ ಖಾರ ಬೇರೆ ಇತ್ತು. ಒಂದು ನಿಮಿಷ ಇರು ಅಂದರೆ ಕೇಳೇ ಇಲ್ಲ, ಅಳ್ತಾನೇ ಇದ್ಲು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಕೈ ತೊಳ್ಕೊಂಡು ಅವಳನ್ನ ಒಂದು ಸ್ವಲ್ಪ ತೆತ್ಕೊಂಡೆ. ಈಗ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ನೋಡಿ ಎಣ್ಣೆ ಎಲ್ಲ ಬಿಟ್ಕೊತಾ ಇದೆ. ಸೊ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿ ಮಾಡಿದ್ದು. ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅರಿಶಿನ ಪಾಲಕ್ ಸೊಪ್ಪು ಹಾಕೋಕ್ಕಿಂತ ಮುಂಚೆನೇ ಹಾಕಬೇಕಿತ್ತು. ನಾನು ಮರ್ತೋಗ್ಬಿಟ್ಟದೆ. ನನ್ನ ಮಗಳು ಒಂದು ಸ್ವಲ್ಪ ತುಂಬ ಡಿಸ್ಟರ್ಬ್ ಮಾಡ್ತಾಯಿದ್ಲಲ್ಲ ಅದಕ್ಕೆ. ಸೊ ನೈಟು ದೋಸೆ ಹಾಕಿ ನಮ್ಮ ಮನೇಲಿ ಇವತ್ತು ಬೆಳಗ್ಗೆ ದೋಸೆ ಮತ್ತು ಅನ್ನ ಮತ್ತು ಖಾರದ ಪಾಲಕ್ ಗೊಜ್ಜು. ಸೊ ಇಷ್ಟು ತಿಂತಾಯಿದ್ದೀವಿ. ರೆಸಿಪಿ ಮಾತ್ರ ತುಂಬ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ನಿಮಗೂ ಇಷ್ಟ ಆಯ್ತಾ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.